ಈ ತಳಿಯ ಕುರಿ ಜೊತೆ ಕ್ರಾಸಿಂಗ್ ಮಾಡಿಸಿದ್ರೆ ಉತ್ತಮ ಡಾರ್ಬರ್ ಕುರಿ ಲಭ್ಯ. ಸಣ್ಣ ಮೊತ್ತದ ಹೂಡಿಕೆಯೊಂದಿಗೆ ಲಕ್ಷಾಂತರ ರೂಪಾಯಿ ಸಂಪಾದನೆ. ಗಂಡು ಕುರಿಯ ದೇಹದ ತೂಕ 100 ರಿಂದ 120 ಕೆಜಿ. ಈ ಪಾಟಿ ಮಾಂಸ ಇಳುವರಿ ನೀಡುವ ಕುರಿ ಮತ್ತೊಂದಿಲ್ಲ. ಎಸ್, ಒಂದು ಕುರಿಗೆ ಬರೋಬ್ಬರಿ 5 ಲಕ್ಷ ರೂಪಾಯಿ. ಸಿರೋಹಿ, ಡಾರ್ಪರ್, ಉಸ್ಮಾನಾಬಾದಿ, ನಾರಿ ಸುವರ್ಣ, ಬೋಯರ್, ಬಂಡೂರು, ಅಬ್ಬಬ್ಬಾ, ಇಷ್ಟೆಲ್ಲ ಕುರಿ ಮೇಕೆ ತಳಿಗಳಿದೆಯಲ್ಲ, ಈಗ ಯಾಕೆ ಇದನ್ನ ಹೇಳ್ತಿದ್ದೀರಿ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಕೃಷಿಯ ಜೊತೆ ಉಪಕಸುಬಾಗಿದ್ದಂತ ಕುರಿ ಸಾಕಾಣಿಕೆ ಈಗ ರೈತರಿಗೆ ಲಕ್ಷಾಂತರ ರೂಪಾಯಿ ಲಾಭ ತಂದು ಕೊಡುವಂತ ಉದ್ಯಮವಾಗಿ ಬೆಳೀತಾ ಇದೆ. ಸೊ ಮಾರುಕಟ್ಟೆ ಪ್ರವೇಶಿಸಿರುವಂತ 16 ಹೊಸ ತಳಿಗಳು ರೈತರಿಗೆ ಬಂಪರ್ ಲಾಭವನ್ನ ಕೊಟ್ಟು ಜೇಬನ್ನ ತುಂಬಿಸ್ತಾ ಇದೆ. ಸೊ ಕುರಿ ಇದ್ರೆ ಎಟಿಎಂ ಇದಾಗೆ ಅಂತ ಹೇಳ್ತಾರೆ. ಕುರಿ ಸಾಕಿದ್ರೆ ಮನೆ ಮುಂದೆ ಬಂದು ದುಡ್ಡು ಕೊಟ್ಟು ಖರೀದಿಸುವಂತ ಜನ ಇದ್ದಾರೆ. ಸೊ ಸರಿಯಾಗಿ ಸಾಕಾಣಿಕೆ ಮಾಡಿದ್ರೆ ಸಣ್ಣ ಮೊತ್ತದ ಹೂಡಿಕೆಯೊಂದಿಗೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಬಹುದು. ಸೊ ಇವತ್ತಿನ ವಿಡಿಯೋದಲ್ಲಿ ಇನ್ಕೇಸ್ ನೀವು ಡಾರ್ಪರ್ ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಇದ್ರೆ ಯಾವ ಕುರಿಯಿಂದ ನಾವು ಕ್ರಾಸಿಂಗ್ ಮಾಡಿಸ್ಬೇಕು, ಸೊ ಯಾವ ರೀತಿಯಾಗಿ ಸಾಕಾಣಿಕೆ ಮಾಡಬೇಕು, ಏನೆಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕು, ಉತ್ತಮ ಲಾಭ ಸಿಗ್ಬೇಕು ಅಂತಂದ್ರೆ ಏನ್ ಟಿಪ್ಸ್ ಅನ್ನ ಫಾಲೋ ಮಾಡಬೇಕು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಸೊ ಈ ವಿಡಿಯೋವನ್ನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಹಾಯ್, ಹಲೋ, ನಮಸ್ಕಾರ, ವೆಲ್ಕಮ್ ಟು ಫ್ರೀಡಮ್ ಫಾರ್ಮಿಂಗ್ ಕನ್ನಡ ಯೂಟ್ಯೂಬ್ ಚಾನೆಲ್. ನಾನು ಚೈತ್ರ. ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ ಡಾರ್ಪರ್ ಕುರಿಗಳು ಯಾವ್ದ್ಯಾವ್ದು, ಸೊ ಏನಿದು ಡಾರ್ಪರ್ ಕುರಿ ಅನ್ನೋದನ್ನ ಮೊದಲನೇದಾಗಿ ನೋಡೋಣ. ಸೊ ಇದೊಂದು ಸ್ನೇಹಿತರೆ ವಿದೇಶಿ ತಳಿ ಸ್ನೇಹಿತರೆ. ಸೊ ಭಾರತದಲ್ಲಿ ಬಹುಮುಖ್ಯವಾಗಿ ಕರ್ನಾಟಕದಲ್ಲಿ ಈಗೀಗ ಬಹಳಷ್ಟು ರೈತರು ಇದನ್ನ ಸಾಕ್ತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತ ಡಾರ್ಪರ್ ಕುರಿ ಸಾಕಾಣಿಕೆ ಮಾಡುವವರ ಸಂಖ್ಯೆ ಕೂಡ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಸೊ ರಾಜ್ಯದಲ್ಲಿ ಹಲವು ಕಡೆಗಳಲ್ಲಿ ಈ ಒಂದು ಕುರಿಯನ್ನ ಸಾಕಾಣಿಕೆ ಮಾಡಲಾಗ್ತಾ ಇದೆ. ಅನೇಕರಿಗೆ ಸಾಕಾಣಿಕೆ ಮಾಡುವಂತ ಒಂದು ಆಸಕ್ತಿ ಕೂಡ, ಇಂಟ್ರೆಸ್ಟ್ ಕೂಡ ಹೆಚ್ಚಾಗ್ತಾ ಇದೆ. ಸೊ ಇದನ್ನ ಸ್ನೇಹಿತರೆ ದಕ್ಷಿಣ ಆಫ್ರಿಕಾದಲ್ಲಿ 1930 ಹಾಗೆ 40ರ ದಶಕದಲ್ಲಿ ಅಭಿವೃದ್ಧಿಯನ್ನ ಪಡಿಸ್ತಾರೆ. ಸೊ ಬ್ಲಾಕ್ ಹೆಡ್ ಪರ್ಷಿಯನ್ ಕುರಿಗಳೊಂದಿಗೆ ಡಾಸೆಟ್ ಹಾರ್ನ್ ಕುರಿಗಳನ್ನ ಕ್ರಾಸಿಂಗ್ ಮಾಡೋ ಮೂಲಕ ಅವುಗಳನ್ನ ಅಭಿವೃದ್ಧಿ ಪಡಿಸಿರುವಂತದ್ದು ಸ್ನೇಹಿತರೆ. ಸೊ ಡಾರ್ಪರ್ ಕುರಿಗಳು ತಮ್ಮ ಒಂದು ವೇಗದ ಬೆಳವಣಿಗೆ ಆಗಿರ್ಬೋದು, ಉತ್ತಮ ತಾಯಿಯ ಸಾಮರ್ಥ್ಯ ಆಗಿರ್ಬೋದು, ಜೊತೆಗೆ ಅತ್ಯುತ್ತಮ ಮಾಂಸದ ಗುಣಮಟ್ಟಕ್ಕೆ ಸಖತ್ ಫೇಮಸ್ ಆಗಿರುವಂತ ತಳಿ. ಸೊ ಅಷ್ಟೇ ಅಲ್ಲ, ಇದೊಂದು ಬಿಸಿಯಾದ ಹಾಗೆ ಶುಷ್ಕ ವಾತಾವರಣಕ್ಕೆ ಸೂಕ್ತ ಇರುವಂತ ತಳಿ. ಹಾಗೆ ಸ್ನೇಹಿತರೆ ಬ್ಲಾಕ್ ಹೆಡ್ ಪರ್ಷಿಯನ್ ಕುರಿ ಸೊಮಾಲಿಯಾ ಹಾಗೆ ದಕ್ಷಿಣ ಅರೇಬಿಯನ್ ದೇಶದ ಮೂಲದ್ದಾಗಿದೆ. ಸ್ನೇಹಿತರೆ ಈ ಒಂದು ತಳಿಯ ಗಂಡು ಹಾಗೆ ಹೆಣ್ಣು ಕುರಿಗಳಿಗೆ ಸಾಮಾನ್ಯವಾಗಿ ಕೊಂಬುಗಳು ಇರೋದಿಲ್ಲ. ಸೊ ಈ ಕುರಿಯ ತಲೆ ತುಂಬಾ ಕಪ್ಪು ಬಣ್ಣದಿಂದ ಕೂಡಿರುತ್ತೆ. ಸೊ ದೇಹ ಬಿಳಿ ಬಣ್ಣದಲ್ಲಿರುತ್ತೆ. ಸೊ ಇವುಗಳ ಒಂದು ಬೆನ್ನು ಕೊಬ್ಬಿನಾಂಶದಿಂದ ಕೂಡಿರುತ್ತೆ. ಸೊ ವಯಸ್ಸಿಗೆ ಬಂದಂತ ಗಂಡು ಕುರಿ ಸುಮಾರು 50 ಕೆಜಿ ತನಕ ತೂಕ ಹೊಂದಿರುತ್ತೆ ಸ್ನೇಹಿತರೆ. ಜೊತೆಗೆ ವಯಸ್ಸಿಗೆ ಬಂದಿರುವಂತಹ ಹೆಣ್ಣು ಕುರಿಗಳ ಬಗ್ಗೆ ನೋಡೋದಾದ್ರೆ ಅದರ ದೇಹದ ತೂಕ ಸುಮಾರು 30 ಕೆಜಿಯಷ್ಟು ಇನ್ನು ಇರುತ್ತೆ. ಸೊ ಇನ್ನೊಂದು ತಳಿ ಬಗ್ಗೆ ಹೇಳಿದೆ, ಡಾರ್ಸೆಟ್ ಹಾರ್ನ್ ಕುರಿ ತಳಿ. ಸೊ ಇದು ಯುನೈಟೆಡ್ ಕಿಂಗ್ಡಮ್ ದೇಶದ ಬಹಳ ಪುರಾತನ ತಳಿ ಅಂತ ಹೇಳ್ತಾರೆ. ಸೊ ಈ ಒಂದು ತಳಿಯಲ್ಲಿ ಎರಡು ರೀತಿಯ ಕುರಿಗಳಿರುತ್ತೆ, ಅಂದ್ರೆ ಒಂದು ಕೊಂಬು ಬೆಳೆಯದ ಕುರಿಗಳು, ಹಾಗೆ ಇನ್ನೊಂದು ಕೊಂಬುಳ್ಳ ಕುರಿಗಳು ಸ್ನೇಹಿತರೆ. ಸೊ ಕುರಿಗಳು ಶುದ್ಧ ಬಿಳಿ ಬಣ್ಣವನ್ನ ಹೊಂದಿರುತ್ತೆ. ಸೊ ವಯಸ್ಸಿಗೆ ಬಂದ ಗಂಡು ಕುರಿಗಳು ಸುಮಾರು 50ರಿಂದ 70 ಕೆಜಿ ತೂಕ ಹೊಂದಿರುತ್ತೆ. ಸೊ ವಯಸ್ಕ ಹೆಣ್ಣು ಕುರಿಗಳನ್ನ ನಾವು ನೋಡೋದಾದ್ರೆ ಸುಮಾರು 70ರಿಂದ 90 ಕೆಜಿ ತೂಗುತ್ತೆ. ಸೊ ಒಟ್ಟಾರೆಯಾಗಿ ಡಾರ್ಪರ್, ಡಾರ್ಸೆಟ್ ಹಾರ್ನ್ ಹಾಗೆ ಬ್ಲಾಕ್ ಹೆಡ್ ಪರ್ಷಿಯನ್ ಕುರಿಗಳು ಎಲ್ಲಾ ರೀತಿಯ ವಾತಾವರಣದಲ್ಲಿ ಹೊಂದ್ಕೊಂಡು ಜೀವಿಸುವಂತ ಒಂದು ಶುದ್ಧ ಮಾಂಸದ ತಳಿಯ ಕುರಿಗಳು ಅಂತ ಹೇಳ್ತಾರೆ. ಅಂದ್ರೆ ಇದನ್ನ ಮಾಂಸಕ್ಕಾಗಿ ಸಾಕಾಣಿಕೆ ಮಾಡ್ತಾರೆ. ಹೀಗಾಗಿ ಈ ಒಂದು ಎರಡು ಜಾತಿಯ ಕುರಿಗಳನ್ನ ಕ್ರಾಸ್ ಮಾಡಿ, ಅಂದ್ರೆ ಸಮ್ಮಿಲನಗೊಳಿಸಿ ಸೌತ್ ಆಫ್ರಿಕಾದಲ್ಲಿ ಸೃಷ್ಟಿಸಲಾದ ತಳಿಯೇ ನಾನಿವತ್ತು ಹೇಳಕ್ ಹೊರಟಿರುವಂತದ್ದು ಡಾರ್ಪರ್ ಕುರಿ ಸ್ನೇಹಿತರೆ. ಸೊ ದಕ್ಷಿಣ ಆಫ್ರಿಕಾದ ಎರಡನೇ ಅತಿ ದೊಡ್ಡ ಕುರಿ ತಳಿಯಾಗಿರುವಂತ ಡಾರ್ಪರ್ಗೆ ಈಗ ಪ್ರಪಂಚದಾದ್ಯಂತ ಬೇಡಿಕೆ ಇದೆ. ಎಲ್ಲರೂ ಕೂಡ ಸಾಕಾಣಿಕೆ ಮಾಡ್ತಾರೆ. ಹಾಗಾಗಿ ಇನ್ ಕರ್ನಾಟಕದಲ್ಲೂ ಕೂಡ ಹೆಚ್ಚಾಗಿ ರೈತರು ಡಾರ್ಪರ್ ಕುರಿಯನ್ನೇ ಆಯ್ಕೆ ಮಾಡ್ಕೊಳ್ತಾರೆ.
ಹಾಗಾಗಿ ಸ್ನೇಹಿತರೆ, ಡಾರ್ಪರ್ ಕುರಿಗಳನ್ನ ಅವುಗಳ ಒಂದು ಚಿಕ್ಕದಾದ ಹಾಗೆ ಬಿಳಿ ಅಥವಾ ಕಪ್ಪು ಬಿಳುಪು ಮಚ್ಚೆಯುಳ್ಳಂತ ಕೂದಲಿಂದ ನಾವು ಫೈಂಡ್ ಔಟ್ ಮಾಡಬಹುದು. ಇದು ಹೆಚ್ಚಾಗಿ ಉಣ್ಣೆಯಿಂದ ಮುಕ್ತವಾಗಿರುವಂತಹ ದಪ್ಪ ಚರ್ಮದಿಂದ ನಾವು ಈಸಿಯಾಗಿ ಅದನ್ನ ಗುರುತಿಸಬಹುದು. ಸೊ ಅವುಗಳು ಉದ್ದವಾದ ಹಾಗೆ ತೆಳ್ಳಗಿನ ದೇಹವನ್ನ ಹೊಂದಿರುತ್ತೆ. ಸೊ ಉತ್ತಮ ಸ್ನಾಯುವಿನ ಹಿಂಭಾಗವನ್ನ ಹೊಂದಿರುತ್ತೆ. ಅಷ್ಟೇ ಅಲ್ಲ, ನೆಟ್ಟಗಿನ ಕಿವಿಗಳನ್ನ ಕೂಡ ಇದು ಹೊಂದಿರುತ್ತೆ. ಸೊ ಈ ಒಂದು ತಳಿಗೆ ಕಾಯಿಲೆಗಳು ತುಂಬಾ ಕಡಿಮೆ ಅಂತ ಹೇಳ್ತಾರೆ. ಅಂದ್ರೆ ಇದಕ್ಕೆ ಖರ್ಚು ಕಡಿಮೆ. ಸೊ ಕೊಬ್ಬಿನಾಂಶ ಕಡಿಮೆ ಇರೋ ಇದರ ಒಂದು ಮಾಂಸಕ್ಕೆ ಬೇಡಿಕೆ ಹೆಚ್ಚಿರುತ್ತೆ ಸ್ನೇಹಿತರೆ. ಸೊ ಡಾರ್ಪರ್ ಕುರಿಗಳಲ್ಲಿ ಎರಡು ವಿಧ ಇದೆ, ಅದ್ ಯಾವ್ದಂತ ಕೂಡ ಹೇಳ್ತಾ ಹೋಗ್ತೀನಿ. ಸೊ ಒಂದು ಬ್ಲಾಕ್ ಹೆಡ್ ಡಾರ್ಪರ್ ಅಂತ ಕರೀತಾರೆ. ಸೊ ಇವುಗಳ ತಲೆ ಹಾಗೆ ಕತ್ತು ಕಪ್ಪು ಬಣ್ಣದಲ್ಲಿರುತ್ತೆ. ಸೊ ದೇಹ ಕಂಪ್ಲೀಟ್ ಆಗಿ ಶುದ್ಧ ಬಿಳಿ ಬಣ್ಣದಲ್ಲಿರುತ್ತೆ. ಇನ್ನು ವೈಟ್ ಡಾರ್ಪರ್ ಅಂತ ಕೂಡ ಕರೀತಾರೆ. ಇದು ಪೂರ್ತಿ ಬಿಳಿ ಬಣ್ಣದಲ್ಲಿರುತ್ತೆ. ಸೊ ದಷ್ಟ ಪುಷ್ಟ ಮೈಕಟ್ ಅನ್ನ ಹೊಂದಿರುತ್ತೆ. ಸೊ ಇದಕ್ಕೆ ಹೆಚ್ಚು ಬೇಡಿಕೆ ಇರುವಂತದ್ದು, ಅಂದ್ರೆ ಹೆಚ್ಚು ಮಾಂಸ ಸಿಗುತ್ತೆ ಅನ್ನುವಂತ ಕಾರಣಕ್ಕೆ. ಸೊ ಮಾಂಸ ಉತ್ಪಾದನೆಯ ಉದ್ದೇಶದಿಂದಲೇ ಅಭಿವೃದ್ಧಿ ಪಡಿಸಿರುವಂತಹ ತಳಿಯಾದ್ರಿಂದ ಮಾಂಸ ಇದರಲ್ಲಿ ಅಂದ್ರೆ ಇಳುವರಿ ಹೆಚ್ಚು. ಸೊ ಡಾರ್ಪರ್ ಕುರಿಗಳು ಬೇಸಿಗೆ ಕಾಲದಲ್ಲಿ ಉಣ್ಣೆಯನ್ನ ಉದುರಿಸುತ್ತೆ. ಹಾಗಾಗಿ ಸ್ನೇಹಿತರೆ, ಇವುಗಳ ಒಂದು ಉಣ್ಣೆ ಕತ್ತರಿಸುವಂತ ಕೆಲಸ ಇರೋದಿಲ್ಲ. ಅಂದ್ರೆ ಹುಲ್ಲನ್ನ ನಾವು ತೆಗಿಬೇಕು ಅನ್ನುವಂತ ಯಾವುದೇ ಒಂದು ಗೋಜಿರೋದಿಲ್ಲ, ಅದಾಗಿ ಅದು ಉದುರಿಸುತ್ತೆ. ಸೊ ಇವು ದಪ್ಪ ಚರ್ಮದ ಕುರಿಗಳಾಗಿದ್ರಿಂದ ಎಂತಹ ಕಠಿಣ ಹವಾಮಾನ ಪರಿಸ್ಥಿತಿ ಇದ್ರೂ ಕೂಡ ಅದನ್ನ ಫೇಸ್ ಮಾಡುತ್ತೆ. ಸೊ ಈ ಒಂದು ತಳಿಯ ಕುರಿಗಳು ಮರಿಯನ್ನ ಸಾಕೋದ್ರಲ್ಲಿ ಉತ್ತಮ ಗುಣಗಳನ್ನ ಹೊಂದಿರುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಕುರಿಗಳು ದೀರ್ಘ ಸಂತಾನೋತ್ಪತ್ತಿ ಕಾಲವನ್ನ ಕೂಡ ಹೊಂದಿದೆ. ಸೊ ಹೆಣ್ಣು ಕುರಿಗಳು ಒಂದೇ ಸಮ್ಮಿಲನಕ್ಕೆ ಗರ್ಭ ಧರಿಸುತ್ತೆ ಸ್ನೇಹಿತರೆ. ಅಂದ್ರೆ 8 ತಿಂಗಳ ಅಂತರದಲ್ಲಿ ಮತ್ತೆ ಇದು ಬೆದೆಗೆ ಬರುತ್ತೆ. ಸೊ ಉತ್ತಮ ಪೌಷ್ಟಿಕ ಆಹಾರದೊಂದಿಗೆ ಜೋಪಾನ ಮಾಡಿದ್ರೆ, ನಾವು ಚೆನ್ನಾಗಿ ನೋಡ್ಕೊಂಡ್ರೆ 2 ವರ್ಷದಲ್ಲಿ ನಾವು 3 ಬಾರಿ ಮರಿಗಳನ್ನ ಪಡಿಬಹುದು. ಸೊ ಆ ಒಂದು ಕಾರಣಕ್ಕೆ ಹೆಚ್ಚು ಮೇಂಟೆನೆನ್ಸ್ ಇರೋದಿಲ್ಲ. ಸೊ ಚೆನ್ನಾಗಿ ಇಳುವರಿ ಕೊಡುತ್ತೆ, ಚೆನ್ನಾಗಿ ಕುರಿಗಳನ್ನ ಕೊಡುತ್ತೆ, ಸೊ ಒಳ್ಳೆ ಮಾಂಸವನ್ನ ಕೊಡುತ್ತೆ ಅನ್ನುವಂತ ಕಾರಣಕ್ಕೆ ಸಾಕಷ್ಟು ರೈತರು ಡಾರ್ಪರ್ ಕುರಿಯನ್ನ ಆಯ್ಕೆ ಮಾಡ್ತಾರೆ. ಇನ್ನು ಸ್ನೇಹಿತರೆ, ತಾಯಿಯ ಹಾಲು ಕುಡಿಯುವಂತ ಮರಿಗಳು ವೇಗವಾಗಿ ಬೆಳೆಯುತ್ತೆ, ಜೊತೆಗೆ ಹೆಚ್ಚಿನ ತೂಕವನ್ನ ಕೂಡ ಹೊಂದುತ್ತೆ. ಸೊ ಇವು ವೇಗವಾಗಿ ಬೆಳೆಯುವಂತ ಕುರಿ ತಳಿಯಾಗಿದ್ರಿಂದ ಪ್ರತಿದಿನ ಸುಮಾರು 230-250 ಗ್ರಾಂನಷ್ಟು ದೇಹದ ತೂಕವನ್ನ ಹೆಚ್ಚಿಸ್ತಾ ಬರುತ್ತೆ. ಅಂದ್ರೆ ಪ್ರತಿದಿನ ಅಂದಾಜು ನಾವು ನೋಡಿದಾದ್ರೆ 1/2 ಕೆಜಿಯಷ್ಟು ಮಾಂಸ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಸೊ ಹೀಗಾಗಿ ಕೇವಲ 3-4 ತಿಂಗಳ ಪ್ರಾಯದ ಸಣ್ಣ ಮರಿಗಳು ಕೂಡ ಸುಮಾರು 36 ಕೆಜಿ ತೂಗುತ್ತೆ ಸ್ನೇಹಿತರೆ. ಅಂದ್ರೆ ವಯಸ್ಸಿಗೆ ಬಂದಂತ ಡಾರ್ಪರ್ ಹೆಣ್ಣು ಕುರಿಯ ದೇಹದ ತೂಕ ನಾವು ನೋಡೋದಾದ್ರೆ ಸುಮಾರು 70-90 ಕೆಜಿ ಇರುತ್ತೆ. ಅದೇ ರೀತಿ ವಯಸ್ಕ ಡಾರ್ಪರ್ ಗಂಡು ಕುರಿಯ ದೇಹದ ತೂಕ ನಾವು ನೋಡೋದಾದ್ರೆ ಸುಮಾರು 100-120 ಕೆಜಿ ಇರುತ್ತೆ. ಸೊ ಈ ಪಾಟಿ ಮಾಂಸ ಇಳುವರಿ ನೀಡುವಂತ ಕುರಿ ಮತ್ತೊಂದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾದ್ರೆ ನೀವು ಕೇಳ್ಬೋದು, ಇದರ ಒಂದು ತಳಿಯ ಅಭಿವೃದ್ಧಿ ಪಡಿಸೋದು ಹೇಗೆ ಅನ್ನುವಂಥದ್ದು. ಸೊ ಡಾರ್ಪರ್ ತಳಿಯ ಒಂದು ದೊಡ್ಡ ಕುರಿಗೆ ನಾವು ನೋಡೋದಾದ್ರೆ ಅಂದಾಜು ಬೆಲೆ ಎಟ್ ಪ್ರೆಸೆಂಟ್ ಮಾರ್ಕೆಟ್ ಅಲ್ಲಿ 3-5 ಲಕ್ಷ ರೂಪಾಯಿ ಇದೆ. ಸೊ ಇಷ್ಟು ದುಬಾರಿ ಬೆಲೆಯ ಕುರಿಗಳನ್ನ ತಂದು ಸಾಕಾಣಿಕೆ ಮಾಡೋದು ಸಾಮಾನ್ಯ ರೈತರಿಗೆ ಕಷ್ಟ ಅಂತಾನೆ ಹೇಳ್ಬೋದು. ಆದ್ರೆ ಈ ಒಂದು ಕುರಿ ಸಾಕಾಣಿಕೆ ಮಾಡೋದಕ್ಕೆ ಬಯಸುವವರು ಟಗರು ಮರಿಯನ್ನ ಮಾತ್ರ ತಂದು ತಮ್ಮ ಒಂದು ಸ್ಥಳೀಯ ಕುರಿಗಳಿಗೆ ಕ್ರಾಸ್ ಮಾಡಿಸಿ ಅಭಿವೃದ್ಧಿ ಪಡಿಸೋದು ಅತ್ಯಂತ ಲಾಭದಾಯಕ ಸ್ನೇಹಿತರೆ. ಅಂದ್ರೆ ಡಾರ್ಪರ್ ದೊಡ್ಡ ತಲೆ ಹಾಗೆ ದೊಡ್ಡ ದೇಹದ ಕುರಿ ಸ್ನೇಹಿತರೆ. ಸೊ ಡಾರ್ಪರ್ ಟಗರಿನ ಒಂದು ವೃಷಣ ಅಂತ ಹೇಳ್ತೀವಿ, ಅದೇ 3-4 ಕೆಜಿ ತೂಗುತ್ತೆ. ಸೊ ಇಂತಹ ಟಗರ್ನಿಂದ ನಮ್ಮ ಒಂದು ಸ್ಥಳೀಯ ಕುರಿಗಳಿಗೆ ಕ್ರಾಸ್ ಮಾಡಿಸಿದ್ರೆ ಹುಟ್ಟುವಂತ ಮರಿಗಳು ಕೂಡ ಅದರ ಒಂದು ಲಕ್ಷಣವನ್ನ ಪಡೆದು ಹುಟ್ಟಾ ಹೋಗುತ್ತೆ. ಸೊ 1, 2 ಹಾಗೆ 3 ತಲೆಮಾರಿನ ಮರಿಗಳು ಸ್ವಲ್ಪ ಸ್ವಲ್ಪವೇ ಡಾರ್ಪರ್ ಲಕ್ಷಣಗಳನ್ನ ಹೊಂದಾ ಹೋಗುತ್ತೆ. 4ನೇ ತಲೆಮಾರಿನ ಹೊತ್ತಿಗೆ ಶುದ್ಧ ಡಾರ್ಪರ್ ಗುಣಲಕ್ಷಣದ ಒಂದು ಮರಿಗಳು ಸಿಗುತ್ತೆ. ಸೊ ಡಾರ್ಪರ್ ಕ್ರಾಸ್ ನಿಂದ ಹುಟ್ಟುವಂತ ಮರಿಗಳು ಗಾತ್ರಕ್ಕೆ ತಕ್ಕದಾಗಿ ತಾಯಿ ಕುರಿಯಿಂದ ಹೆಚ್ಚು ಹಾಲನ್ನ ಬಯಸುತ್ತೆ ಸ್ನೇಹಿತರೆ. ಇದನ್ನ ನೀವು ಗಮನದಲ್ಲಿಟ್ಕೊಳ್ಬೇಕು. ಹಾಗಾಗಿ ಅಧಿಕ ಹಾಲಿನ ಇಳುವರಿ ಕೊಡುವಂತ ದೊಡ್ಡ ಗಾತ್ರದ ಸ್ಥಳೀಯ ಕುರಿಗಳೊಂದಿಗೆ ಮಾತ್ರ ಡಾರ್ಪರ್ ಕ್ರಾಸಿಂಗ್ ಮಾಡಬೇಕಾಗುತ್ತೆ. ಸೊ ಕರ್ನಾಟಕದ ಮಟ್ಟಿಗೆ ನಾವು ನೋಡೋದಾದ್ರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಯಳಗ ಆಗಿರ್ಬೋದು, ಕೆಂಗೂರಿ ತಳಿ ಕುರಿಗಳೊಂದಿಗೆ ಈ ಒಂದು ಪ್ರಯೋಗವನ್ನ ಮಾಡಿದ್ದಾರೆ. ಸೊ ಈ ಹಿಂದೆ ನಾವು ನೋಡಬಹುದು ವಿದೇಶಿ ತಳಿ ಹಾಗೆ ಕರ್ನಾಟಕದಲ್ಲಿ ಫೇಮಸ್ ಆಗಿರುವಂತಹ ರಾಂಬ್ಲೆಟ್ ಅನ್ನುವಂತಹ ಕುರಿ ಜೊತೆಗೆ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಕ್ರಾಸಿಂಗ್ ಮಾಡಿಸ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಯಳಗ ಕೆಂಗೂರಿ ತಳಿಯನ್ನ ಹೆಚ್ಚಾಗಿ ಕ್ರಾಸಿಂಗ್ ಮಾಡಿಸ್ತಾರೆ. ಸೊ ಈಚೆಗೆ ಕೆಲವರು ತಮಿಳುನಾಡಿನ ತಲಚೇರಿ ತಳಿಯ ಕುರಿಯೊಂದಿಗೆ ಕೂಡ ಕ್ರಾಸಿಂಗ್ ಮಾಡಿಸಿ ಅದನ್ನ ಸಕ್ಸಸ್ ಆಗಿದ್ದಾರೆ, ಯಶಸ್ವಿ ಆಗಿದ್ದಾರೆ. ಸೊ ಅನುಭವಿ ಕುರಿಗಾರರೊಂದಿಗೆ ಒಂದು ಮಾತನಾಡಿ ಡಿಸ್ಕಷನ್ ಮಾಡಿ ಸ್ಥಳೀಯ ಪಶುವೈದ್ಯರ ಸಲಹೆಯನ್ನ ಪಡೆದು ಸ್ಥಳೀಯ ಕುರಿಗಳೊಂದಿಗೆ ಡಾರ್ಪರ್ ಕ್ರಾಸಿಂಗ್ ಮಾಡುವ ಮೂಲಕ ನೀವು ಹೆಚ್ಚಿನ ಲಾಭವನ್ನ ಗಳಿಸಬಹುದು.
ಅಷ್ಟೇ ಅಲ್ಲ ಸ್ನೇಹಿತರೆ, ಡಾರ್ಪರ್ ಕುರಿ ಸಾಕಾಣಿಕೆಯ ಪ್ರಯೋಜನದ ಬಗ್ಗೆ ಕೂಡ ನಾನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಇವುಗಳು ಶೇಕಡಾವಾರು ಹೆಚ್ಚು ಕುರಿ ಮರಿಗಳಿಗೆ ಜನ್ಮ ನೀಡುತ್ತೆ. ಸೊ ನಾನು ಆಗ್ಲೇ ಹೇಳಿದೆ, 1 ಇಯರ್ಗೆ 3 ಮರಿಗಳನ್ನ ನಾವು ಪಡಬಹುದು ಅಂತ. ಇನ್ನು ಸ್ನೇಹಿತರೆ, ಡಾರ್ಪರ್ ಕುರಿಗಳು ವೇಗವಾಗಿ ಬೆಳೆಯುತ್ತೆ, ಜೊತೆಗೆ ಕುರಿಗಳು ಇತರ ತಳಿಗಳಿಗಿಂತ ಕಡಿಮೆ ಸಮಯದಲ್ಲಿ ಮಾರುಕಟ್ಟೆಯ ತೂಕವನ್ನ ಕೂಡ ತಲುಪುತ್ತೆ. ಅಂದ್ರೆ ಬೇಗ ಬೆಳೆಯುತ್ತೆ ಅಂತಂದ್ರೆ ಹೆಚ್ಚು ಕೆಜಿ ಕೂಡ ಬರುತ್ತೆ. ಇನ್ನು ಡಾರ್ಪರ್ ಕುರಿಗಳು ತೆಳ್ಳಗಿನ ಜೊತೆಗೆ ಸುವಾಸನೆ ಭರಿತ ಉತ್ತಮ ಗುಣಮಟ್ಟದ ಮಾಂಸವನ್ನ ಉತ್ಪಾದಿಸುತ್ತೆ. ಸೊ ಮಾಂಸ ಹೆಚ್ಚಿನ ಪ್ರೋಟೀನ್ ಹಾಗೆ ಕಡಿಮೆ ಕೊಬ್ಬಿನಾಂಶವನ್ನ ಹೊಂದಿರುತ್ತೆ, ಹೀಗಾಗಿ ಇದನ್ನ ಗ್ರಾಹಕರು ಹೆಚ್ಚಾಗಿ ಖರೀದಿ ಮಾಡ್ತಾರೆ, ಇಷ್ಟಪಟ್ಟು ಖರೀದಿ ಮಾಡ್ತಾರೆ. ಅಷ್ಟೇ ಅಲ್ಲ, ಡಾರ್ಪರ್ ಕುರಿಗಳು ವಿವಿಧ ಹವಾಮಾನಗಳು ಅಂದ್ರೆ ಯಾವುದೇ ಎನ್ವೈರನ್ಮೆಂಟ್ ಇರಲಿ, ಸೊ ಪರಿಸರದಲ್ಲಿ ಈಸಿಯಾಗಿ ಹೊಂದ್ಕೊಳ್ಳುತ್ತೆ. ಸೊ ಇತರ ತಳಿಗಳಿಗೆ ನಾವು ಕಷ್ಟ ಪಡ್ತೀವಿ ಅಂದ್ರೆ ಇಂಥದ್ದೇ ಇರಬೇಕು, ಬಿಸಿ ವಾತಾವರಣ ಇರಬೇಕು, ಶುಷ್ಕ ಪ್ರದೇಶದಲ್ಲೇ ಬೆಳಿಬೇಕು ಅಂತ. ಆದ್ರೆ ಇವುಗಳು ಅದ್ಯಾವುದಕ್ಕೂ ಕೂಡ ಆಗೋದಿಲ್ಲ, ಎಲ್ಲದಲ್ಲೂ ಕೂಡ ಹೊಂದ್ಕೊಳ್ಳುತ್ತೆ. ಸೊ ಡಾರ್ಪರ್ ಕುರಿಗಳನ್ನ ಸಾಮಾನ್ಯವಾಗಿ ಕಾಳಜಿ ವಹಿಸೋದು ತುಂಬಾ ಸುಲಭ, ಹೆಚ್ಚು ರೋಗ ಬರೋದಿಲ್ಲ, ಅಂದ್ರೆ ಮೇಂಟೆನೆನ್ಸ್ ಈಸಿ. ಸೊ ಹಾಗಾಗಿ ಸ್ನೇಹಿತರೆ, ನೀವು ಇನ್ ಕೇಸ್ ಮಿಶ್ರ ಬೇಸಾಯ ಪದ್ಧತಿಯನ್ನ ಮಾಡ್ತೀರಿ ಅಂತಂದ್ರೆ ಡಾರ್ಪರ್ ಕುರಿಗಳನ್ನ ಸಾಕೋದ್ರಿಂದ ಹೆಚ್ಚಿನ ಆದಾಯವನ್ನ ನೀವು ಗಳಿಸಬಹುದು. ಇನ್ನು ಡಾರ್ಪರ್ ಕುರಿ ಮಾರ್ಕೆಟಿಂಗ್ ಹಾಗೆ ಮಾರಾಟದ ಬಗ್ಗೆ ಹೇಳೋದಾದ್ರೆ, ಸೊ ಒಮ್ಮೆ ನೀವು ಡಾರ್ಪರ್ ಕುರಿ ಫಾರ್ಮ್ ಅನ್ನ ಸ್ಥಾಪಿಸಿದ್ರಿ, ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ನೀವು ಕುರಿಗಳು ಹಾಗೆ ಅದರ ಒಂದು ಉತ್ಪನ್ನಗಳನ್ನ ನಿಯಮಿತ ಪೂರೈಕೆಯನ್ನ ಮಾಡ್ತೀರಿ ಸಾಧ್ಯ ಅಂತಂತಂದ್ರೆ, ನೀವು ಅವುಗಳನ್ನ ಹೇಗ್ ಮಾರುಕಟ್ಟೆ ಮಾಡಬೇಕು, ಮಾರಾಟ ಹೇಗ್ ಮಾಡಬೇಕು ಅನ್ನೋದನ್ನ ಮೊದಲನೇದಾಗಿ ಒಂದು ಯೋಜನೆಯನ್ನ ರೂಪಿಸ್ಕೊಳ್ಬೇಕು. ಸೊ ಗ್ರಾಹಕರಿಗೆ ನೇರ ಮಾರಾಟ ಮಾಡ್ತೀರಾ ಅಥವಾ ಸಗಟು ಮಾಡ್ತೀರಾ, ಚಿಲ್ಲರೆ ವ್ಯಾಪಾರಗಳಿಗೆ ಮಾರಾಟ ಮಾಡ್ತೀರಾ, ಇದ ರೀತಿಯಾಗಿ ನೋಡ್ಕೊಳ್ಬೇಕು. ಸೊ ಭಾರತದಲ್ಲಿ ಡಾರ್ಪರ್ ಕುರಿ ಹಾಗೆ ಅವುಗಳ ಉತ್ಪನ್ನಗಳನ್ನ ಮಾರಾಟ ಮಾಡೋದಕ್ಕೆ ಬೇರೆ ಬೇರೆ ಆಯ್ಕೆ ಇದೆ. ಸೊ ದೇಶದೊಳಗೆ ನೀವು ಮಾಡಬಹುದು ಅಥವಾ ಅಂತಾರಾಷ್ಟ್ರೀಯವಾಗಿ ಕೂಡ ನೀವು ಮಾರ್ಕೆಟ್ಗಳನ್ನ ಪ್ರವೇಶಿಸೋದಕ್ಕೆ ಸಾಧ್ಯ ಇದೆ, ಅಲ್ಲೂ ಕೂಡ ನೀವು ಎಕ್ಸ್ಪೋರ್ಟ್ ಮಾಡೋದಕ್ಕೆ ಅವಕಾಶ ಇದೆ. ಸೊ ಬಲವಾದ ಬ್ರ್ಯಾಂಡಿಂಗ್ ಹಾಗೆ ಮಾರ್ಕೆಟಿಂಗ್ ತಂತ್ರವನ್ನ ನೀವು ರೂಪಿಸ್ಕೊಳ್ಬೇಕಾಗುತ್ತೆ. ಹಾಗೆ ಹೀಗೆ ಸುಮ್ಮನೆ ನೀವು ಎಕ್ಸ್ಪೋರ್ಟ್ ಮಾಡ್ತೀರಿ ಅಂತಂದ್ರೆ ಸಾಧ್ಯ ಇಲ್ಲ. ಸೊ ಅದಕ್ಕೊಂದು ಸಿಸ್ಟಮ್ಯಾಟಿಕ್ ಆಗಿ ನೀವು ಒಂದು ಯೋಜನೆಯನ್ನ ರೂಪಿಸ್ಕೊಳ್ಬೇಕು, ಯಾವ ರೀತಿಯಾಗಿ ಮಾರ್ಕೆಟ್ ಮಾಡಬೇಕು, ಯಾವ ಕಂಟ್ರಿಯಲ್ಲಿ ಹೆಚ್ಚು ಒಂದು ನಿಮಗೆ ಬೇಡಿಕೆ ಇದೆ, ಅಷ್ಟೇ ಅಲ್ಲ ಒಂದು ಬ್ರ್ಯಾಂಡಿಂಗ್ ಅನ್ನ ಕೂಡ ನೀವು ಕೊಟ್ಕೊಳ್ಬೇಕಾಗತ್ತೆ. ನಿಮ್ಮ ಉತ್ಪನ್ನಗಳಿಗಾಗಿರ್ಬೋದು ಅಥವಾ ನೀವು ಮಾಂಸವನ್ನ ಎಕ್ಸ್ಪೋರ್ಟ್ ಮಾಡ್ತೀರಾ ಏನ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಮುಂದಿನ ಎಪಿಸೋಡ್ ನಲ್ಲಿ ಮತ್ತೊಂದು ಕೃಷಿ ಐಡಿಯಾ ಜೊತೆ, ಮತ್ತೊಂದು ಕೃಷಿ ಮಾಹಿತಿ ಜೊತೆ ನಾನು ನಿಮ್ಮ ಮುಂದೆ ಹಾಜರಿರ್ತೀನಿ. ಡಾರ್ಪುರ್ ಕುರಿ ಸಾಕಾಣಿಕೆಯಿಂದ ಲಕ್ಷದಲ್ಲಿ ಆದಾಯವನ್ನ ಯಾವ ರೀತಿಯಾಗಿ ಗಳಿಸಬೇಕು ಅಂತ ಗೊತ್ತಾಗಬೇಕಾ? ಈಗಲೇ ಫ್ರೀಡಮ್ ಆಪ್ ಅನ್ನ ಡೌನ್ಲೋಡ್ ಮಾಡಿ, ಕಂಪ್ಲೀಟ್ ಕೋರ್ಸ್ ಇದೆ ಡಾರ್ಪುರ್ ಕುರಿ ಸಾಕಾಣಿಕೆಯಲ್ಲಿ. ಯಾರು ಸಕ್ಸಸ್ ಆಗಿದ್ದಾರೋ ಅವರೇ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮತ್ತೆ ತಡ, ಈಗಲೇ ಫ್ರೀಡಮ್ ಆಪ್ ಅನ್ನ ಡೌನ್ಲೋಡ್ ಮಾಡಿ. ಮುಂದಿನ ಎಪಿಸೋಡ್ ನಲ್ಲಿ ಮತ್ತೊಂದು ಕೃಷಿ ಐಡಿಯಾ ಜೊತೆ, ಮತ್ತೊಂದು ಕೃಷಿ ಮಾಹಿತಿ ಜೊತೆ ನಾನು ನಿಮ್ಮ ಮುಂದೆ ಹಾಜರಿರ್ತೀನಿ. ಬೈ ಬೈ.